ಈಗ ಇಲ್ಲಿ ನೋಡು, ಲೆಕ್ಕದಲ್ಲಿ ಉತ್ತರ ಅವನು ಹೇಳೇ ಬಿಟ್ಟಿದ್ದಾನೆ. ಮೈನಸ್ ಒನ್ನಿಂದ ಆ ಕಡೆಗೆ ಇದು ಇನ್ಕ್ರೀಸಿಂಗ್ ಫಂಕ್ಷನ್ ಅಂತ ತೋರಿಸ್ರಿ ಅಂತ. ಸೊಲ್ಯೂಷನ್ ಕನ್ಸಿಡರ್, ನಿಮ್ಮ ಲೆಕ್ಕದಲ್ಲಿ ವೈ ಅಂತ ಬರ್ದಿದ್ದಾನೆ, ನಾನು ಬೇಕಾದ್ಗೆ ಎಫ್ ಆಫ್ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಯಾಕೆ ನಿಮಗೆ ಅಭ್ಯಾಸ ಆಗಿದೆಯಲ್ಲ, ಅದಕ್ಕೆ ಮೈನಸ್ ಟೂ ಎಕ್ಸ್ ಡಿವೈಡೆಡ್ ಬೈ ಟೂ ಪ್ಲಸ್ ಎಕ್ಸ್ ಅಂತ. ಎಫ್ ಡ್ಯಾಶ್ ಎಕ್ಸ್ ಅಂದರೆ ಲಾಗಿಗೆ ಒನ್ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸು, ಒನ್ ಪ್ಲಸ್ ಎಕ್ಸಿಗೆ ಒಂದು. ಇದಕ್ಕೆ ಪ್ರಾಡಕ್ಟ್ ರೂಲ್ ಅಲ್ವಾ ಇದು, ಎಂತ ಕೋಶಂಟ್ ರೂಲ್ ಅಲ್ವಾ. ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರು, ಟೂ ಪ್ಲಸ್ ಎಕ್ಸ್ ಇಂಟು ನ್ಯೂಮರೇಟರ್ ಡಿಫರೆನ್ಷಿಯಲ್ ಮಾಡೋ ಟೂ, ಮೈನಸ್ ಟೂ ಎಕ್ಸ್ ಇಂಟು ಡಿನಾಮಿನೇಟರ್ ಮಾಡೋದ್ರೆ ಇಷ್ಟು. ಇದು ಒನ್ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸು ಮೈನಸ್ ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರು, ಮೇಲೆ ಟೂಯಿಂದ ಗುಣಿಸಿದ್ರೆ ಫೋರ್ ಪ್ಲಸ್ ಟೂ ಎಕ್ಸು ಮೈನಸ್ ಟೂ ಎಕ್ಸ್ ಅಂತಾಯ್ತು. ಟೂ ಎಕ್ಸು ಟೂ ಎಕ್ಸು ಹೋಯ್ತು. ಒನ್ ಡಿವೈಡ್ ಬೈ ಒನ್ ಪ್ಲಸ್ ಎಕ್ಸು ಮೈನಸ್ ಫೋರ್ ಡಿವೈಡ್ ಬೈ ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರ್ ಅಂತಾಯ್ತು. ಇವೆರಡಕ್ಕೂ ಎಲ್ ಸಿ ಎಮ್ಮು, ಒನ್ ಪ್ಲಸ್ ಎಕ್ಸ್ ಇಂಟು ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರ್ ಅಂತ. ಇದನ್ನ ಇದನ್ನು ಬಳಸಿದ್ರೆ ಇದು ಉಳಿಯುತ್ತೆ, ಇದರಿಂದ ಇದು ಗುಣಿಸಿದ್ರೆ ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರ್ ಅಂತ ಅಂತೆ. ಮೈನಸ್ ಫೋರ್ ಬರ್ಕೊಂಡ್ಬಿಡ್ತೀನಿ, ಇದರಿಂದ ಬಳಸಿದ್ರೆ ಇದು ಉಳಿಯುತ್ತೆ, ಇದನ್ನು ಇದು ಗುಣಿಸ್ಬೇಕು. ಗುಣಿಸೋಣ ಒನ್ ಪ್ಲಸ್ ಎಕ್ಸ್ ಅಂತ, ಇದನ್ನು ಬಿಡಿಸೋಣಂತೆ. ಎಫ್ ಡ್ಯಾಶ್ ಎಕ್ಸ್ ಅಂದರೆ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರು, ಎ ಸ್ಕ್ವೇರು ಪ್ಲಸ್ ಬಿ ಸ್ಕ್ವೇರು ಪ್ಲಸ್ ಎರಡರಿಂದ ಎರಡು ಗುಣಿಸಿದ್ರೆ ನಾಲ್ಕು ಎಕ್ಸು ಮೈನಸ್ ನಾಲ್ಕು ಮೈನಸ್ ನಾಲ್ಕು ಎಕ್ಸು ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸು ಇಂಟು ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರ್ ಅಂತಾಯ್ತು. ಎಫ್ ಡ್ಯಾಶ್ ಎಕ್ಸ್ ಈಸ್ ಈಕ್ವಲ್ ಟು ನೋಡು, ಇದು ಮತ್ತು ಇದು ಹೋಯ್ತು ಅಲ್ವಾ, ಆಮೇಲೆ ನಾಲ್ಕು ಮತ್ತು ಮೈನಸ್ ನಾಲ್ಕು ಹೋಯ್ತು, ಉಳಿದಿದ್ದು ಎಕ್ಸ್ ಸ್ಕ್ವೇರು ಡೆಡ್ ಬೈ ಒನ್ ಪ್ಲಸ್ ಎಕ್ಸು ಇಂಟು ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರ್ ಅನ್ನೋದೆ. ಇನ್ನೊಂದು ಗೀಟ್ ಹಾಕೋಣ ನೋಡಲ್ಲಿ, ಇಲ್ಲಿ ಮೈನಸ್ ಒನ್ ಇದೆ, ಈ ಕಡೆಲ್ಲ ಇನ್ಫಿನಿಟಿ ಅಲ್ವಾ, ನೋಡು ಮೈನಸ್ ಒನ್ಗಿಂತ ಸ್ವಲ್ಪ ಜಾಸ್ತಿ ಹಾಕೋಣ, ಮೈನಸ್ ಒನ್ಗಿಂತ. ಇದು ಅರ್ಥ ಆಯ್ತಾ ಇದು ನೋಡಿಲ್ಲಿ, ಫಾ ಟೇಕ್ ಎಫ್ ಡ್ಯಾಶ್ ಎಕ್ಸ್ ಇಸ್ ಈಕ್ವಲ್ ಟು ಝೀರೋ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಡಿವೈಡ್ ಬೈ ಒನ್ ಪ್ಲಸ್ ಎಕ್ಸ್ ಇಂಟು ಟೂ ಪ್ಲಸ್ ಎಕ್ಸ್ ಫೋರ್ ಸ್ಕ್ವೇರ್ ಈಸ್ ಈಕ್ವಲ್ ಟು ಝೀರೋ. ಕರೆಕ್ಟಾ, ಕ್ರಾಸ್ ಮಾಡಿಸ ಮಾಡಿರಿ, ಎಕ್ಸ್ ಸ್ಕ್ವೇರ್ ಈಸ್ ಈಕ್ವಲ್ ಟು ಝೀರೋ ಅಂತಾಯ್ತು. ಕರೆಕ್ಟಾ, ಎಕ್ಸ್ ಸ್ಕ್ವೇರ್ ಈಸ್ ಈಕ್ವಲ್ ಟು ಝೀರೋ ಅಂತಾಯ್ತು. ಇದು ಗ್ರೇಟರ್ ದ್ಯಾನ್ ಝೀರೋ ಅಂತ ಬರ್ತೀನಿ, ಅವಾಗ ಇಲ್ಲೂ ಗ್ರೇಟರ್ ದ್ಯಾನ್ ಝೀರೋ ಅಂತಾಯ್ತು, ಇಲ್ಲೂ ಗ್ರೇಟರ್ ದ್ಯಾನ್ ಝೀರೋ ಅಂತಾಯ್ತಾ. ಇಲ್ಲಿ ನೋಡಿರಿ, ಎಕ್ಸ್ಗೆ ಮೈನಸ್ ಒನ್ ಕೊಟ್ಟರೆ ಮೈನಸ್ ಒನ್ ಹೋಲ್ ಸ್ಕ್ವೇರ್ ಏನಾಗುತ್ತೆ, ಅದು ಪ್ಲಸ್ ಒನ್ನೇ ಆಗುತ್ತಲ್ವಾ. ಆದ್ದರಿಂದ ಎಫ್ ಡ್ಯಾಶ್ ಎಕ್ಸ್ ಈಸ್ ಗ್ರೇಟರ್ ದ್ಯಾನ್ ಝೀರೋ ಫಾರ್ ಆಲ್ ಎಕ್ಸ್ ಗ್ರೇಟರ್ ದ್ಯಾನ್ ಮೈನಸ್ ಒನ್ ಅಂತ. ದೇರ್ಫೋರ್ ಎಫ್ ಈಸ್ ಸ್ಟ್ರಿಕ್ಟ್ಲಿ ಇನ್ಕ್ರೀಸಿಂಗ್ ಇನ್ ಮೈನಸ್ ಒನ್ ಟು ಇನ್ಫಿನಿಟಿ ಅಂತ ಬರೆದ್ರು. ದಟ್ಸ್ ಆಲ್ ಅಲ್ಲಿ ನಡೆಸಿ.